Hello friends, welcome back to my channel. Yes, today I am going to give you one good news. That is, yes, we are going to give all the information in Kannada and English, both the languages. And if you find Kannada is difficult, you can go for English version, which is given in the comment box, or you can find it in chapter also. So if you click on English chapter, you will get all the notification, all the information in English language only. ಆ್ಯಂಡ್ ಯಾರಿಗೆಲ್ಲ ಕನ್ನಡ ಬೇಕೋ ಅವ್ರು ಕನ್ನಡ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಿಮಗೆ ಎರಡು ಲ್ಯಾಂಗ್ವೇಜ್ಗಳು ಇರುತ್ತೆ, ಕನ್ನಡ ಕೂಡ ಇರುತ್ತೆ, ಇಂಗ್ಲೀಷ್ ಕೂಡ ಇರುತ್ತೆ. ಎಸ್ ಫ್ರೆಂಡ್ಸ್, ಇರ್ಬೋದು ಅಡೇನಿಯಮಿಗೆ ನೀರು ಅಂದರೆ ಆಗೋದಿಲ್ಲ. ತಿಂಗಳಿಗೊಮ್ಮೆ ಅಥವಾ 15 ದಿನಗಳಿಗೊಮ್ಮೆ ನೀರನ್ನು ನಾವು ಇದಕ್ಕೆ ಕೊಡ್ತೀವಿ. ಸೊ ನೋಡ್ತಾ ಇರ್ಬೋದು ನಿಮಗೆ ಈ ಗಿಡ ಎಷ್ಟು ಚೆನ್ನಾಗಿದೆ ಅಂತ. ಎಸ್, ಇದರಲ್ಲಿ ಏರ್ ರೂಟ್ಗಳು ಕೂಡ ಬಂದಿದೆ, ಏರ್ ರೂಟ್ಗಳು ಬರ್ತಾನೂ ಇದೆ. ಸೊ ಇದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಎಸ್, ಅದರಲ್ಲೂ ನಮ್ಮ ಕೊಡಗಿನ ಮಳೆಗಂತೂ ಕಂಪ್ಲೀಟಾಗಿ ಗಿಡನೇ ಹಾಳಾಗೋಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತ. ಓಕೆ, ಫಸ್ಟ್ ಆಫ್ ಆಲ್ ಏನು ಮಾಡಬೇಕಂದ್ರೆ ಗಿಡನ ಪಾಟಲ್ಲಿ ಏನಿದೆ ಆ ಗಿಡನ ಅದೇ ರೀತಿಯಲ್ಲಿ ಅಪ್ರೂಟ್ ಮಾಡಬೇಕು, ತೆಗಿಬೇಕಾಗುತ್ತೆ. ತೆಗೆದ ನಂತರ ಆ ಗಿಡಕ್ಕೆ ಕಂಪ್ಲೀಟಾಗಿ ಫಂಗಿಸೈಡಲ್ಲಿ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಎಸ್ ಫ್ರೆಂಡ್ಸ್, ಫಂಗಿಸೈಡ್ ಅಂದರೆ ಏನು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಎಸ್ ಸ್ನೇಹಿತರೆ, ಇದನ್ನು ಫಂಗಿಸೈಡ್ ಅಂತ ಕರೀತಾರೆ. ಇಲ್ಲಿ ನಿಮಗೆ ಕಾಣ್ತಿರುವಂಥ ಕಂಪನಿ ಸ್ಪ್ರಿಂಟ್ ಕಂಪನಿಯದಾಗಿದೆ. ಸೊ ನಾನು ಯಾವಾಗಲೂ ಕೂಡ ಈ ಫಂಗಿಸೈಡನ್ನು ಯಾರಾದರೂ ಕೇಳಿದರೆ ಯಾವುದನ್ನು ಯೂಸ್ ಮಾಡಿ ಅಂದರೆ ಸಾಫ್ ಅಂತ ಹೇಳ್ತೀನಿ, SAAF ಅಂತ. ನಿಮಗೆ ಅಮೆಝಾನ್ ಆಗಿರ್ಬೋದು ಅಥವಾ ಬೇರೆ ಮೀಡಿಯಾಗಳಾಗಿರ್ಬೋದು, ಆನ್ಲೈನಲ್ಲಿ ನೀವು ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಸೊ ಇದು ನಮ್ಮ ಹತ್ರ ಮಾರಾಟಕ್ಕಿರುವಂಥದ್ದಲ್ಲ. ಸೊ ಅದರಲ್ಲಿ ಇರುವಂತಹ ಮೇನ್ ಇಂಗ್ರೀಡಿಯೆಂಟ್ ಏನಂದರೆ ಕಾರ್ಬನ್ ಡೈಸಿಮ್ ಅಂತ ಕರೀತಾರೆ. ಸೊ ಕಾರ್ಬನ್ ಡೈಸಿಮ್ ಇದನ್ನು ಫಂಗಿಸೈಡ್ ಅಂತ ಕರೀತಾರೆ. ಇದರಲ್ಲಿರುವಂಥ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ ಕಾರ್ಬನ್ ಡೈಸಿಮ್. ಜೊತೆಗೆ ಮ್ಯಾನೋಕೋಸೆಬ್ ಅಂತ ಕರೀತಾರೆ. ಅದನ್ನು ಅಷ್ಟೇನು ಇಂಪಾರ್ಟೆಂಟ್ ಆಗಲ್ಲ, ಬಟ್ ಕಾರ್ಬನ್ ಡೈಸಿಮ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಫಂಗಿಸೈಡ್ ಆಗಿದೆ. ಸೊ ಫಂಗಿಸೈಡ್ ಬಗ್ಗೆ ನಾನು ಮಾತಾಡಬೇಕಂದ್ರೆ ಇದರಲ್ಲಿ ಎರಡು ರೀತಿಯಲ್ಲಿ ಫಂಗಿಸೈಡ್ ಬರುತ್ತೆ. ಸೊ ಇಲ್ಲಿ ಬರ್ದಿರುತ್ತೆ, ನಾನು ಟ್ರೈ ಮಾಡ್ತೀನಿ, ನೋಡ್ತೀನಿ ಇಲ್ಲೆಲ್ಲ ರೀತಿ ಅಂತ. ಸೊ ಇದರಲ್ಲಿ ಕಾಂಟ್ಯಾಕ್ಟ್ ಮತ್ತು ನಾನ್ ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂತ ಬರುತ್ತೆ ಸ್ನೇಹಿತರೆ. ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂದರೆ ಸೊ ಇದನ್ನು ನೇರವಾಗಿ ನೀವು ಗಿಡಕ್ಕೆ ಅಪ್ಲೈ ಮಾಡ್ಬೋದು. ಗಿಡದ ಮೇಲೆ ನೀವು ನೇರವಾಗಿ ಇದನ್ನು ಬ್ರಷ್ ಮೂಲಕ ಪೇಂಟ್ ರೀತಿಯಲ್ಲಿ ಹಚ್ಬೋದು. ಆದರೆ ನಾನ್ ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂದರೆ ಇದನ್ನು ನೀವು ಡೈರೆಕ್ಟಾಗಿ ಗಿಡಕ್ಕೆ ಹಾಕೋಕ್ಕಾಗೋದಿಲ್ಲ, ಗಿಡಕ್ಕೆ ಹಚ್ಚಲಿಕ್ಕಾಗೋದಿಲ್ಲ. ಬದಲಾಗಿ ನೀವು ಗಿಡದ ಮೇಲ್ಗಡೆ ನೀರಿನಲ್ಲಿ ಇದನ್ನು ಕಲಿಸ್ಕೊಂಡು ನಂತರ ಇದನ್ನು ನೀರಿಗೆ ಸ್ಪ್ರೇ ಮಾಡ್ಬೋದು, ಅಥವಾ ಗಿಡಕ್ಕೆ ಸ್ಪ್ರೇ ಮಾಡ್ಬೋದು, ಅಥವಾ ಗಿಡಕ್ಕೆ ನೀವು ನೀರಿನ ಮೂಲಕ ಇದನ್ನು ಕೊಡ್ಬೋದು, ಬೇರುಗಳಿಗೆ ಕೊಡ್ಬೋದು. ಆದರೆ ಕಾಂಟ್ಯಾಕ್ಟ್ ಫಂಗಿಸೈಡ್ ಆದರೆ ನಿಮಗೆ ಡೈರೆಕ್ಟಾಗಿ ಇದನ್ನು ಗಿಡಕ್ಕೆ ಅಪ್ಲೈ ಮಾಡ್ಬೋದು. ಯಾವ ರೀತಿ ಪೇಂಟನ್ನು ಅಪ್ಲೈ ಮಾಡ್ತೀವಿ ಆ ರೀತಿ ಗಿಡಕ್ಕೆ ಅಪ್ಲೈ ಮಾಡ್ಬೋದು. ಹಾಗಾಗಿ ಗಿಡಕ್ಕೆ ಯಾವುದೇ ಫಂಗಸ್ ಬರುವಂತಹ ಚಾನ್ಸಸ್ ಇರೋದಿಲ್ಲ. ಎಸ್ ಫ್ರೆಂಡ್ಸ್, ಏನಕ್ಕಾಗಿ ನಾನು ಇದನ್ನು ಅಡ್ವೈಸ್ ಮಾಡ್ತೀನಿ ಅಂದರೆ ಇದು ಕೇವಲ ಅಡೇನಿಯಂ ಪ್ಲ್ಯಾಂಟ್ಸಿಗೆ ಮಾತ್ರ ಅಲ್ಲ, ನಿಮ್ಮ ಮನೇಲಿ ಯಾವುದೆಲ್ಲ ಪ್ಲ್ಯಾಂಟ್ ತುಂಬಾ ಸೆನ್ಸಿಟಿವ್ ಆಗಿರುತ್ತೋ, ಸ್ಪೆಷಲಾಗಿ ಇಂಪೇಷಿಯನ್ಸ್ ಆಗಿರ್ಬೋದು, ಅದೇ ರೀತಿಯಲ್ಲಿ ಜೆರೇನಿಯಮ್ಸ್ ಆಗಿರ್ಬೋದು, ಇದೆಲ್ಲ ಮಳೆಗೆ ಬೇಗನೆ ಹೋಗುವಂತಹ ಗಿಡಗಳಾಗಿರುತ್ತೆ. ಸೊ ಇದಕ್ಕೆ ನೀವು ಇದನ್ನು ಸಾಫನ್ನು ಯೂಸ್ ಮಾಡಿ. ನಿಮಗೆ ಸಾಫ್ ಸಿಕ್ಕಿಲ್ಲ ಅಂದರೆ ಪೇಟೆಂಟ್ ಆಗಿರುವಂತಹ ಸ್ಪ್ರಿಂಟ್ ಇದೆ, ಈ ಸ್ಪ್ರಿಂಟನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಇಲ್ಲಿ ನೋಡ್ಬೋದು ನೀವು ಸಿಸ್ಟಮಿಕ್ ಆ್ಯಂಡ್ ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂತ. ಸಿಸ್ಟಮಿಕ್ ಫಂಗಿಸೈಡ್ ಅಂದರೆ ನಾನು ಈಗಾಗಲೇ ಹೇಳಿದೆ, ನೀರಿನ ಜೊತೆ ಮಿಕ್ಸ್ ಮಾಡಿ ನಂತರ ಹಾಕುವಂಥದ್ದು. ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂದರೆ ಡೈರೆಕ್ಟಾಗಿ ನೀವು ಗಿಡಕ್ಕೆ ಅಪ್ಲೈ ಮಾಡುವಂಥದ್ದು. ಡೈರೆಕ್ಟಾಗಿ ಪೌಡರನ್ನು ಗಿಡಕ್ಕೆ ಅಪ್ಲೈ ಮಾಡ್ಬೋದು. ಇದು ಪೌಡರ್ ಫಾರ್ಮಲ್ಲಿ ಇರುತ್ತೆ. ಪ್ರೆಗ್ನೆಂಟ್ ವುಮೆನ್ ಯಾರು ಇರ್ತಾರೆ ಅವರು ಇದನ್ನು ಅವಾಯ್ಡ್ ಮಾಡಲೇಬೇಕು. ಕಾರ್ಬನ್ ಡೈಸಿಮ್ ಅವ್ರಿಗೆ ಇದು ಪಾಯ್ಸನಸ್ ಆಗೋ ಚಾನ್ಸಸ್ ಇರುತ್ತೆ, ಹೊಟ್ಟೆಯಲ್ಲಿರುವಂತಹ ಮಗುಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕಾಗಿ ಇದನ್ನು ಒಂದು ಮಕ್ಕಳಿಗೆ ಸಿಗದ ಹಾಗೆ ಇಡಬೇಕಾಗುತ್ತೆ. ಅದೇ ರೀತಿಯಲ್ಲಿ ಪ್ರೆಗ್ನೆಂಟ್ ಯಾರಾದರೂ ಇದ್ದರೆ ದಯವಿಟ್ಟು ಇದನ್ನು ಯೂಸ್ ಮಾಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಇದು ಫ್ರೆಂಡ್ಸ್, ನಾನೀಗ ಈ ಅಡೇನಿಯಮನ್ನು ಕ್ಲೀನಾಗಿ ತೊಳ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು ಏರ್ ರೂಟ್ ಯಾವ ರೀತಿ ಬಂದಿದೆ ಅಂತ. ಸೊ ಈ ಏರ್ ರೂಟನ್ನು ನಾನು ಇದು ಬರ್ಸಿರೋದು. ಸೊ ಅದನ್ನು ಬರ್ಸುವಂಥ ಸಮಯದಲ್ಲಿ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಒಂದು ಗಾಯ ಆಗಿಬಿಟ್ಟು, ಈ ಗಾಯ ಆಗಿ ಇದು ಹೀಲ್ ಆಗಿರಲಿಲ್ಲ. ಸೊ ಇದು ಹೀಲ್ ಆಗಲಿಕ್ಕಾಗಿ ಫಂಗಿಸೈಡನ್ನೇ ಯೂಸ್ ಮಾಡಿದ್ದು. ಸೊ ಫಂಗಿಸೈಡ್ ಯೂಸ್ ಮಾಡಿ ಕೆಲವೇ ದಿನಗಳಲ್ಲಿ ಇದು ಹೀಲ್ ಆಯಿತು. ಬಟ್ ಅಲ್ಲಿ ಸ್ಕಾರ್ ಇದೆ, ಪರವಾಗಿಲ್ಲ. ಗಿಡ ಅಂತೂ ಹಾಳಾಗಲಿಲ್ಲ, ಗಿಡ ಕೊಳೆಯುವಂಥ ಸ್ಥಿತಿಯಲ್ಲಿತ್ತು. ಸೊ ಕೊಳೆಯುವಂತಹ ಸ್ಥಿತಿಯಲ್ಲಿದ್ದಂಥ ಗಿಡವನ್ನು ಈ ಫಂಗಿಸೈಡ್ ಖಂಡಿತವಾಗ್ಲೂ ಅದನ್ನು ರಕ್ಷಿಸುತ್ತೆ ಅಂತ ಹೇಳ್ಬೋದು.
ಎಸ್ ಫ್ರೆಂಡ್, ನೋಡ್ಬೋದು ಯಾವ ರೀತಿಯಲ್ಲಿ ಇದೆ ಅಂತ ಇದ್ರ ಬೇರು. ಸೊ ಜಾಸ್ತಿ ಬೇಡ, ಈಗ ಡೈರೆಕ್ಟಾಗಿ ಹೋಗೋಣ. ಸೊ ನಮಗೆ ಬೇಕಾಗೋದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನೀರು. ಎಲ್ಲ ಜೀವ ವೈವಿಧ್ಯಗಳಿಗೂ ಕೂಡ ನೀರು ಬೇಕಾಗುತ್ತೆ. ಸೊ ಇಲ್ಲಿ ನನ್ನ ಹತ್ರ ಸ್ಪ್ರಿಂಟ್ ಇದೆ. ಸೊ ನಾನು ಇದು ಸ್ಪ್ರಿಂಟ್ ಹಾಕ್ಲಿಕ್ಕೆ ಹೋಗೋದಿಲ್ಲ. ಸೊ ಯಾಕಂದರೆ ಇದು ನನ್ನ ಹತ್ರ ಇನ್ನೂ ಕೂಡ ಸಾಫ್ಟ್ ಫಂಗಿಸೈಡ್ ಇನ್ನೂ ಕೂಡ ಬೇಕಾದಷ್ಟಿದೆ. ಸೊ ಅದನ್ನು ಮೊದಲು ಖಾಲಿ ಮಾಡ್ಕೊತೀನಿ. ಅದೇ ರೀತಿ ಇಲ್ಲಿ ನಿಮಗೆ ಕಾಣ್ಬೋದು ಒಂದು ಚಿಕ್ಕ ಮುಚ್ಚಳ ಇದೆ. ಸೊ ಈ ಮುಚ್ಚಳಕ್ಕೆ ನಾನು 1 ಸ್ಪೂನಷ್ಟು ಫಂಗಿಸೈಡನ್ನು ಹಾಕೋತಾ ಇದ್ದೀನಿ. ಸೊ ನಂತರ ಇಲ್ಲಿ ನಿಮಗೆ ಬ್ರಷ್ ಬೇಕಾಗುತ್ತೆ. ಪೇಂಟ್ ಬ್ರಷ್ ಅಥವಾ ಯಾವುದೋ ಒಂದು ಬ್ರಷ್ ಒಟ್ಟರೆಸಿ ನಮ್ಮ ಕೆಲಸ ಆದರೆ ಸಾಕು. ಎಸ್, ಒಂದು ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂತ ನಾನು ಹೇಳಿದೆ. ಇದನ್ನು ಡೈರೆಕ್ಟಾಗಿ ನೇರವಾಗಿ ಅಪ್ಲೈ ಮಾಡ್ಬೋದು ಅಂತ. ಎಸ್ ಫ್ರೆಂಡ್ಸ್, ಇದು ಬಿದ್ದಲ್ಲಿ ಸ್ವಲ್ಪ ನೀಲಿ ಕಲರ್ ನಿಲ್ಲುತ್ತೆ. ಸೊ ದಯವಿಟ್ಟು ನೋಡ್ಕೊಳ್ಳಿ, ನಿಮಗೆ ಸೇಫ್ ಆಗಿರೋ ಜಾಗವನ್ನು ನೋಡಿಕೊಂಡು ಅಲ್ಲಿ ಇದನ್ನು ಅಪ್ಲೈ ಮಾಡಿದರೆ ಆಯಿತು. ಎಸ್ ಫ್ರೆಂಡ್ಸ್, ನಾನೀಗ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ಫುಲ್ಲಾಗಿ ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಹೇಗೆ ನೀವು ಪೇಂಟ್ ಮಾಡ್ತೀರೋ ಅದೇ ರೀತಿಯಲ್ಲಿ ಗಿಡಕ್ಕೆ ಚೆನ್ನಾಗಿ ಕಂಪ್ಲೀಟಾಗಿ ಪೇಂಟ್ ಮಾಡ್ಕೊಳ್ಳಿ. ಎಲೆಗಳಿಗೂ ಸೇರಿಸಿ ಪೇಂಟ್ ಮಾಡಿ, ತೊಂದರೆ ಇಲ್ಲ. ಸೊ ಇಲ್ಲಿ ನಿಮಗೆ ಪೇಂಟ್ ಮಾಡಲಿಕ್ಕೆ ಗೊತ್ತಿರಬೇಕು ಅಂತ ಇಲ್ಲ. ಎಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಆಗಿದೆ ಅಂತ. ಸೊ ಇದನ್ನು ಸ್ವಲ್ಪ ಹೊತ್ತು ಒಣಗಲಿಕ್ಕೆ ಇಡೋಣ. ಎಸ್ ಫ್ರೆಂಡ್ಸ್, ಫೈನಲಿ ನಮ್ಮ ಮಣ್ಣು ರೆಡಿಯಾಗಿದೆ. ಸೊ ಇಲ್ಲಿ ನೋಡ್ಬೋದು ನೀವು, ನಾನು ಹೆಚ್ಚು ಗಟ್ಟಿ ಇರುವಂತಹ ಕಲ್ಲುಗಳನ್ನೇ ಆರಿಸ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ಕಲ್ಲುಗಳೇ ಇದೆ. ಏನಕ್ಕಂದರೆ, ಸೊ ಇದು ನಾನು ಹೇಳಿಬಿಡ್ತೀನಿ. ಇಲ್ಲಿ ನೋಡಿ, ಇಷ್ಟಿಷ್ಟು ದೊಡ್ಡ ಕಲ್ಲುಗಳನ್ನ ಆರಿಸ್ಕೊಂಡಿದ್ದೀನಿ. ಸೊ ಏನಕ್ಕೆ ಕಲ್ಲನ್ನು ಹಾಕಿದ್ದೀನಿ ಅಂದರೆ, ನಮ್ಮ ಕಡೆಯಲ್ಲಿ ಮಳೆ ಗೊತ್ತು ಯಾವ ರೀತಿ ಇರುತ್ತೆ ಅಂತ. ಆ ಮಳೆ ಜಾಸ್ತಿ ಇರೋದ್ರಿಂದ ನೀರು ಬೇಗ ಹಿಂಗೆ ಹೋಗಲಿ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಕಲ್ಲಿರುವಂತಹ ಮಣ್ಣನ್ನೇ ಯೂಸ್ ಮಾಡಿದ್ದೀನಿ. ಮರಳು ಮತ್ತು ಮಣ್ಣು ಸಮ ಪ್ರಮಾಣದಲ್ಲಿ ಇದೆ. ಸೊ ಇದಕ್ಕೆ ನಾನು ಸುಮಾರು 1 ಸ್ಪೂನಷ್ಟು, ಸುಮಾರು ಒಂದು ಅರ್ಧ ಸ್ಪೂನಷ್ಟು ನಾನು ಫಂಗಿಸೈಡನ್ನು ಹಾಕೋತೀನಿ. ಮತ್ತು ಈ ಮಣ್ಣಿಗೂ ಕೂಡ ಫಂಗಿಸೈಡನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಕಲಿಸ್ಕೊತೀನಿ. ಸೊ ಇಲ್ಲಿ ಮತ್ತೆ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಫಂಗಿಸೈಡನ್ನು ಕಲಿಸುವಾಗ ಕೈಗೆ ಗ್ಲೌಸ್ ಏನಾದರೂ ಹಾಕೊಂಡ್ಬಿಟ್ಟು ಯೂಸ್ ಮಾಡಿ, ಡೈರೆಕ್ಟಾಗಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಈ ರೀತಿ ಒಣಗಿದ ನಂತರ ಕಂಪ್ಲೀಟಾಗಿ ಈ ರೀತಿ ಆಗಿರುತ್ತೆ. ಸೊ ಬ್ಲೂಯಿಶಲ್ಲಿ ಈ ರೀತಿ ಕಲರ್ ಬಂದಿರುತ್ತೆ. ಸೊ ಇದನ್ನು ಪಾಟ್ ಒಳಗೆ ಹಾಕ್ಕೊಂಡು ನೆಟ್ಕೊಳ್ಳೋಣ. ಸೊ ಇದು ಹೊರಗೆ ಬಂದಿದ್ದ ಬೇರನ್ನು ಮತ್ತೆ ಈ ರೀತಿ ಕೆಳಗೆಗೆ ಹಾಕಿಕೊಂಡು ನಂತರ ನಾವು ಇದನ್ನು ಫಿಲ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಫಿಲ್ಲಿಂಗ್ ಟೈಮ್. ಸೊ ಇದನ್ನು ಕಂಪ್ಲೀಟಾಗಿ ಫಿಲ್ ಮಾಡಿಕೊಳ್ಳೋಣ. ನಾನು ಇದಕ್ಕೆ ಉಳಿದಿರುವಂಥ ಮರಳನ್ನು ಹಾಕಿ ಕಂಪ್ಲೀಟಾಗಿ ಫಿಲ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಗೊತ್ತು, ಫಂಗಸ್ ಯಾವತ್ತೂ ಬೇರಿನ ಮೂಲಕನೇ ಬರುತ್ತೆ ಮ್ಯಾಕ್ಸಿಮಮ್. ಯಾಕೆಂದರೆ ಬೇರಿನ ಮೂಲಕನೇ ಫಂಗಸ್ಗಳು ಅಟ್ಯಾಕ್ ಮಾಡುತ್ತೆ. ಸೊ ಫಂಗಸ್ಗಳು ಬೇರಿನ ಮೂಲಕ ಅಟ್ಯಾಕ್ ಮಾಡೋದ್ರಿಂದ ನಾನು ಮಣ್ಣಿಗೂ ಕೂಡ ಫಂಗಿಸೈಡನ್ನು ಲೈಟಾಗಿ ಹಾಕ್ಕೊಂಡಿದ್ದೀನಿ. ಸೊ ನೀವು ಕೂಡ ಇದನ್ನೇ ಮಾಡ್ಬೋದು. ಸೊ ನಿಮಗೆ ಈ ಫಂಗಿಸೈಡಿಂದ ಅದರಲ್ಲೂ ಸ್ಪೆಷಲಾಗಿ ನಾನೇನು ಸಾಫ್ ಅಂತ ನಾನೇನು ಮೆನ್ಷನ್ ಮಾಡಿದೆ, ಆ ಫಂಗಿಸೈಡಿಂದ ಯಾವುದೇ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಸೊ ಅದೇ ರೀತಿ ಈ ರೀತಿ ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಈ ಗಿಡಕ್ಕೆ ಒಂದು ಮೇಲೆ ಒಂದು ಔಟರ್ ಕೋಟಿಂಗ್ ಅಥವಾ ಔಟರ್ ಏನು ಒಂದು ಮರಕ್ಕೆ ನಾವು ಯಾವ ರೀತಿಯಲ್ಲಿ ಒಂದು ವುಡ್ ವಾರ್ನಿಷ್ ಕೊಡ್ತೀವೋ ಆಗ ಅದು ಕೊಂಬು ಹಿಡಿಯೋದಿಲ್ಲ. ಸೊ ಯಾವುದೇ ಗೆದ್ದಲು ಹುಳ ಆಗಲಿ ಆ ರೀತಿಯದು ಯಾವುದು ಬರೋದಿಲ್ಲ. ಅದೇ ರೀತಿಯಲ್ಲಿ ಇದಕ್ಕೂ ಕೂಡ ಒಂದು ಪೇಂಟ್ ಕೊಟ್ಟ ರೀತಿಯಲ್ಲಿ ಇರುತ್ತೆ, ಒಂದು ಔಟರ್ ಲೇಯರ್ ಕೋಟಿಂಗ್ ಕೊಟ್ಟಿರ್ತೀವಿ. ಸೊ ಇದು ಎಲ್ಲ ರೀತಿಯ ಫಂಗಸ್ಗಳನ್ನು ತಡೆಯುತ್ತೆ. ಸೊ ಫಂಗಸನ್ನು ಮಾತ್ರ ತಡೆಯುತ್ತೆ, ಬೇರೆ ಕ್ರಿಮಿಕೀಟಗಳನ್ನ ತಡಿಬೇಕಂದ್ರೆ ಆ್ಯಸ್ ಯೂಶ್ವಲ್ ನೀವು ಇನ್ಸೆಕ್ಟಿಸೈಡನ್ನು ಹಾಕಲೇಬೇಕಾಗುತ್ತೆ. ಸೊ ಫಂಗಸ್ ಬರದ ಹಾಗೆ, ಕಂಪ್ಲೀಟಾಗಿ ಗಿಡ ಕೊಳೆಯದ ಹಾಗೆ ಇದನ್ನು ನೀವು ಯೂಸ್ ಮಾಡ್ಬೋದು. 100% ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಇದೆ ಇದ್ರ ಜೊತೆಗೆ ನನಗೆ. ಸೊ ನೀವು ಯಾವುದೇ ಕಾರಣಕ್ಕೂ ಗಿಡ ಕೊಳೀತು ಅನ್ನುವಂತಹ ಮಾತೇ ಬರೋದಿಲ್ಲ. ಸೊ ಈಗ ಇದಕ್ಕೆ ನೀರನ್ನು ಹಾಕಿಬಿಟ್ಟು ಕಂಪ್ಲೀಟಾಗಿ ಬಿಸಿಲಲ್ಲಿ ಇಡೋಣ. ಎಸ್ ಫ್ರೆಂಡ್ಸ್, ನಾನು ವೀಡಿಯೋನ ಎಂಡ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನಾನು ಇವತ್ತು ತೋರಿಸಿದಂತಹ ಫಂಗಿಸೈಡ್ ಸ್ಪ್ರಿಂಟ್ ಅನ್ನುವಂಥ ಫಂಗಿಸೈಡ್, ಬಟ್ ಇಲ್ಲಿ ನಾನು ಅಪ್ಲೈ ಮಾಡಿರೋದು ಸಾಫ್
ಸೊ ಸ್ಪ್ರಿಂಟನ್ನು ಯೂಸ್ ಮಾಡುವಾಗ ಇನ್ನೂ ನೀಲಿ ಕಲರ್ ಬಣ್ಣಕ್ಕೆ ಬರುತ್ತೆ, ಇದು ಸ್ವಲ್ಪ ಹಸಿರಲ್ಲಿದೆ. ಎಸ್, ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ವಿಡಿಯೋ ಕನ್ನಡದಲ್ಲಿ ಆದ ತಕ್ಷಣ ಇಂಗ್ಲೀಷ್ ಭಾಷೆಯಲ್ಲಿ ಇರುತ್ತೆ. ನಿಮಗೆ ಮತ್ತೆ ಕನ್ನಡಕ್ಕೆ ಬೇಕು ಅಂದರೆ ನೀವು ಕನ್ನಡ ಭಾಷೆಯನ್ನು ಅಲ್ಲಿ ಆಯ್ಕೆ ಮಾಡ್ಕೋಬಹುದು. ಅದೇ ರೀತಿ ಇಂಗ್ಲೀಷ್ ಭಾಷೆ ಬೇಕಂದರೆ ಇಂಗ್ಲೀಷನ್ನು ಕೂಡ ಆಯ್ಕೆ ಮಾಡ್ಕೋಬೋದು. ಎಸ್, ಅದೇ ರೀತಿಯಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ನನ್ನ ವೀಡಿಯೋಗಳಿಗೆ ಲೈಕನ್ನು ಕೊಟ್ಟಿಲ್ಲ, ನೀವು ವೀಡಿಯೋಗಳನ್ನ ನೋಡೋ ಮೂಲಕ ಲೈಕನ್ನು ಕೊಡ್ಬೋದು. ಎಸ್ ಫ್ರೆಂಡ್ಸ್, ಇಲ್ಲಿ ಯಾವುದನ್ನು ಕೂಡ ಹೈಡ್ ಮಾಡ್ತಾ ಇಲ್ಲ, ಎಲ್ಲವನ್ನು ಕೂಡ ನಿಮಗೆ ನೇರವಾಗಿ ತೋರಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಯಾವುದು ಕೂಡ ಸ್ಕ್ರಿಪ್ಟ್ ಮಾಡಿಕೊಂಡು ಬಾಯ್ ಹೆಟ್ ಮಾಡ್ಕೊಂಡು ಮಾಡ್ತಿರುವಂಥದ್ದಲ್ಲ ಇದು. ಸೊ ಏನು ಕಲ್ತಿದ್ದೀವಿ ನಾವು ಅದನ್ನು ನಿಮಗೆ ತಿಳಿಸ್ಕೊಡುವಂತಹ ಚಾನಲ್ ಆಗಿದೆ. ಸೊ ಇಲ್ಲೇ ಸ್ವರ್ಗ. ಸೊ ಇಲ್ಲೇ ಸ್ವರ್ಗ, ಹೆಸರಿಗೆ ತಕ್ಕ ಹಾಗೆ ನಾವು ಜೀವಂತವಾಗಿರುವಾಗನೇ ಈ ಭೂಮಿಯಲ್ಲೇ ಸ್ವರ್ಗವನ್ನು ಅನುಭವಿಸಿ ಹೋಗಬೇಕು ಅಂತ ಹೇಳ್ತಾರೆ. ಎಸ್, ಹೌದು ಸ್ನೇಹಿತರೆ, ಈ ಗಿಡಗಳ ಜೊತೆ ಇದ್ದರೆ ನಿಜವಾಗ್ಲೂ ಒಂದು ಸ್ವರ್ಗದಲ್ಲಿರುವಂಥ ಅನುಭವ ಆಗುತ್ತೆ. ಆ ಗಿಡಗಳನ್ನು ನಾವು ನಮ್ಮಲ್ಲಿರೋ ಗಿಡಗಳನ್ನು ಬೇರೆಯವರಿಗೆ ಹಂಚಿಕೊಂಡು ಅವರಲ್ಲಿರುವಂತಹ ಗಿಡಗಳನ್ನು ನಾವು ತಗೊಳ್ಳೋದು, ಈ ರೀತಿ ಮಾಡಬಹುದು. ಅದೇ ರೀತಿಯಲ್ಲಿ ಕೆಲವರು ಸೇಲ್ ಪೋಸ್ಟ್ಗಳನ್ನು ಹಾಕಿರ್ತಾರೆ. ನಾನಂತೂ ಇಲ್ಲೇ ಸ್ವರ್ಗ ಅನ್ನುವಂಥ ಗ್ರೂಪಲ್ಲೇ ನಾನು ನನ್ನ ಎಲ್ಲ ಗಿಡಗಳ ಸೇಲ್ ಪೋಸ್ಟನ್ನು ಹಾಕಿರ್ತೀನಿ. ಸೊ ನಿಮಗೆ ನಾನು ಇಲ್ಲಿ ತೋರಿಸುವಂಥ ಗಿಡಗಳು ಯಾವ್ದಾರು ಇರ್ಬೋದು ಅಥವಾ ಬೇರೆ ಗಿಡಗಳಿರ್ಬೋದು, ವಾಟರ್ ಲಿಲಿ, ತಾವರೆಗಳಾಗಿರ್ಬೋದು. ಸೊ ಇದನ್ನ ನಿಮಗೆ ಪರ್ಚೇಸ್ ಮಾಡಬೇಕಂದ್ರೆ ಬೇರೆ ಯಾವುದೇ ಮಾರ್ಗಗಳನ್ನು ನಾನು ಕೊಟ್ಟಿಲ್ಲ. ಡೈರೆಕ್ಟಾಗಿ ನೀವು ಇಲ್ಲೇ ಸ್ವರ್ಗ ಅನ್ನುವಂತಹ ಗ್ರೂಪ್ ಇದೆ, ಕನ್ನಡದಲ್ಲಿ ನೀವು ಟೈಪ್ ಮಾಡಬೇಕಾಗುತ್ತೆ. ಸೊ ಆ ಗ್ರೂಪ್ ಒಳಗೆ ಹೋಗಿ ನೀವು ಈ ಗಿಡಗಳನ್ನೆಲ್ಲ ಪರ್ಚೇಸ್ ಮಾಡಬಹುದು. ಸೊ ಆ್ಯಕ್ಚುಲಿ ಈ ಗಿಡ ಸೇಲಿಗಿಲ್ಲ, ನಿಮಗೆ ಬೇರೆ ಗಿಡಗಳು ಸಿಗುತ್ತೆ. ಸೊ ಆ ಗಿಡಗಳೆಲ್ಲ ಸೇಲಿಗಿರುವಂಥ ಗಿಡಗಳನ್ನ ಇಲ್ಲೇ ಸ್ವರ್ಗ ಗ್ರೂಪಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಎಸ್, ಈ ಗ್ರೂಪಿಗೆ ನಾನು ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿದ್ದೀನಿ, ಅದೇ ರೀತಿ ಐ ಕಾರ್ಡಲ್ಲಿ ಕೂಡ ಹಾಕಿರ್ತೀನಿ. ಎಸ್ ಫ್ರೆಂಡ್ಸ್, ಅದೇ ರೀತಿ ನಾನು ವಸಂತಿ ಮೇಡಮ್ ಅವರಿಗೆ ಥ್ಯಾಂಕ್ಸ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಸ್, ಥ್ಯಾಂಕ್ಸ್ ಅಲಾಟ್ ವಸಂತಿ ಅಮ್ಮ. ಸೊ ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ. ಎಸ್, ನಿಮ್ಮ ಗ್ರೂಪಲ್ಲಿ ಇನ್ನೂ ಯಥೇಚ್ಛವಾಗಿ ಬೆಳೀಲಿ. ಆ ಗ್ರೂಪಲ್ಲಿ ಇರುವಂತಹ ಜನರಿಗೆ ಅತ್ಯಂತ ಹೆಚ್ಚಿನ ಮಾಹಿತಿಗಳು ಸಿಗಲಿ. ಕನ್ನಡದಲ್ಲಿರೋರು ಅನೇಕ ಜನರಿದ್ದಾರೆ, ಅವ್ರಿಗೂ ಕೂಡ ಮಾಹಿತಿ ಸಿಗಲಿ. ಅದೇ ರೀತಿ ಬೇರೆ ಭಾಷೆಗಳಿಂದ ಬಂದಂಥ ಜನರು ಇದ್ದಾರೆ, ಅವ್ರಿಗೂ ಕೂಡ ಮಾಹಿತಿ ಸಿಗಲಿ. ಸೊ ನಾನು ಇದೇ ರೀತಿಯಲ್ಲಿ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ, ನೀವು ಕೂಡ ನನಗೆ ಇದೇ ರೀತಿಯಲ್ಲಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಥ್ಯಾಂಕ್ ಯು, ಥ್ಯಾಂಕ್ಸ್ ಅ ಲಾಟ್. Hey friends! Welcome to ka12 Western Ghat Vlogs. Today we are going to see how to care for adenium plants during the rainy season. As you all know, adeniums don't like too much water. It is enough if we give water for 15 or 30 days once. In my place rain is very heavy, so that we have to give some extra care towards these plants. First of all, we have to uproot the plant, then wash it with clean water to remove all soil from the roots. After that, we have to treat the plant with a fungicide. So what is fungicide? Friends, this is sprint fungicide. Active content in this is carbendazim, which controls the growth of fungus in plants, their roots, and also in soil. It also contains mancozeb, a dithecarbamate non-systemic agricultural fungicide. There are two types of fungicides, which are systemic and contact fungicides. Contact fungicide means you can directly apply that on a plant like a paint, while systemic fungicide you have to dilute in water, and then you can pour it on the desired plant. Carbendazim is poisonous, so pregnant women should avoid it. I strongly recommend that please keep all gardening things like pesticides and fungicides away from pregnant and children. Yes, friends. Here is our beautiful adenium plant. After cleaning, we can see air roots very clearly. It may take several years to get a good air root like this. When I was trying to make air roots, this plant got damaged and started developing fungus. So I applied fungicide, which saved this plant. I'm taking half a teaspoon of fungicide and mixing it with clean water. Friends, I'm applying fungicide all over the plants, including roots, cordex, and stems. When you apply, this plant will turn to blue color.
ಕೆಲವೇ Finally, ದಿನಗಳಲ್ಲಿ I ಇದು ಹೀಲ್ applied ಆಯಿತು. fungicide all over the plant. Let me keep it in direct sun, so the fungicide will dry and a layer that acts like a varnish which protects the plant. Even my potting mix is also ready. My potting mix consists of an equal amount of garden soil, sand, and small pebbles. I use pebbles which is a smart way to have a good water resistance in the container. Now I'm adding half spoon of fungicide to the potting mix and mixing it well. As this is poisonous, I recommend you to use a face mask and also hand gloves. After the fungicide dried, the plant looks like this. Now it's time to repot our adenium. I'm adding the same soil mixture to the top layer of the pot which doesn't contain any organic manure. I want to mention this before concluding. Carbendazim is referred to agriculturists when they face fungus problems in their vegetables and edible leaves. But I strongly disagree with this. Because we are going to eat that veggies or fruits in the future. Try to go organically with veggies and fruits. I would recommend this only to use in flowering plants or non-edible gardening plants. When we apply fungicide, we are giving one more extra layer of protection to our plants. These fungicides resist fungus, and we use the same in soil too, so it will keep our potting mix healthy. But it never protects plants from insects and bugs. For that, you can use organic insecticide, which I have made a video on it and you can find the link at the end of this video. At the end I would recommend Illi Swarga Facebook group to you. Here you can buy or sell plants, and also you can swap your plants with others. Yes friends, we feel we are living in heaven when we spend time in garden. If you searching for a good platform to sell your plants, or if you want to swap your plants, this is the best place. You can also ask which plants are you looking for, then sellers will contact you immediately. You can find my plants which I'm going to swap or sell only in this group. I'm selling lotus, water lilies, and many other plants through this group. So if you are interested, you can also join us. Yeah.